ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಚಿದಂಬರ್ ಕುಲಕರ್ಣಿ ಸಿಂದಗಿಯಿಂದ. ಇವತ್ತು ಒಂದು ಸ್ವರಚಿತ ಕವನ ವಾಚನ ಮಾಡ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ನನ್ನ ಬದುಕಿನ ಜೋಕಾಲಿ. ನನ್ನ ಬದುಕಿನ ಜೋಕಾಲಿ. ಶ್ರಾವಣದ ಮಳೆ ಬಂದು ಮಣ್ಣಿನ ಪರಿಮಳ ಎಬ್ಬಿಸಿದಾಗ, ಶ್ರಾವಣದ ಮಳೆ ಬಂದು ಮಣ್ಣಿನ ಪರಿಮಳ ಎಬ್ಬಿಸಿದಾಗ ಮಾವಿನ ಮರದ ಕೊಂಬೆಯಲ್ಲಿ ಜೋಕಾಲಿ ಒಂದು ಜೀಕುತ್ತದೆ. ಅದನ್ನು ನೋಡಿದಾಗ ನನಗೆ ನೆನಪಾಗುತ್ತದೆ ನನ್ನ ಬದುಕು. ಅದನ್ನು ನೋಡಿದಾಗ ನನಗೆ ನೆನಪಾಗುತ್ತದೆ ನನ್ನ ಬದುಕು. ಒಮ್ಮೆ ಮೇಲೆ ಒಮ್ಮೆ ಕೆಳಗೆ, ಒಮ್ಮೆ ಮೇಲೆ ಒಮ್ಮೆ ಕೆಳಗೆ ಜೋಕಾಲಿಯಂತೆ ನನ್ನ ಜೀವನವು ಎಷ್ಟೋ ಸಲ ಜೀಕಿದೆ. ಕನಸುಗಳಿದ್ದವು, ಕನಸುಗಳಿಗೆ ರೆಕ್ಕೆ ಕಟ್ಟಿಕೊಂಡು ಮುಂದೆ ಸಾಗಿದ ದಿನಗಳೂ ಇದ್ದವು. ಗೆಲುವಿನ ಕ್ಷಣಗಳು ಬಂದವು, ಸೋಲಿನ ನೆರಳುಗಳು ಕೂಡ ಬಂದು ಹೋದವು. ಕೆಲವೊಮ್ಮೆ ಬದುಕು ನನ್ನನ್ನು ಆಕಾಶದ ಹತ್ತಿರ ಕರೆದೊಯ್ಯಿತು. ಇನ್ನೊಮ್ಮೆ ಮಣ್ಣಿನ ನೋವು ನನಗೆ ಬದುಕಿನ ಅರ್ಥ ಮಾಡಿಸಿತು. ಆದರೂ ನಾನು ನಿಲ್ಲಲಿಲ್ಲ. ಏಕೆಂದರೆ ಜೋಕಾಲಿ ಕೆಳಗಿಳಿದಾಗ ಮತ್ತೆ ಮೇಲೇರಲು ಹಿಂದಕ್ಕೆ ಸರಿಯಲೇಬೇಕು. ನನ್ನ ಸೋಲುಗಳು ನನ್ನನ್ನು ಹಿಂದೆ ಕೆಳೆದವು. ಆದರೆ ಅವೇ ನನ್ನ ಮುಂದಿನ ಹೆಜ್ಜೆಗೆ ಬಲವಾದವು. ನನ್ನನ್ನು ಬದುಕಿನ ದಾರಿಯಲ್ಲಿ ತಳ್ಳಿದ ಅನೇಕ ಕೈಗಳಿವೆ. ತಾಯಿಯ ಮಮತೆ, ತಂದೆಯ ನೆರಳು, ಗುರುವಿನ ಆಶೀರ್ವಾದ, ಸ್ನೇಹಿತರ ಆತ್ಮೀಯತೆ. ನಾನು ಏರಿದಾಗ ಚಪ್ಪಾಳೆ ತಟ್ಟಿದವರಿದ್ದಾರೆ. ನಾನು ಕುಸಿದಾಗ ಮೌನವಾಗಿ ಕೈ ಹಿಡಿದವರು ಇದ್ದಾರೆ. ಇಂದು ನನ್ನ ಬದುಕಿನ ಜೋಕಾಲಿಯಲ್ಲಿ ನಾನು ಹಿಂದಿರುಗಿ ನೋಡಿದಾಗ ಗೆಲುವಿಗಿಂತ ಸೋಲುಗಳು ನನಗೆ ಹೆಚ್ಚು ಕಲಿಸಿವೆ. ಸಂತೋಷಕ್ಕಿಂತ ಕಣ್ಣೀರು ಹೆಚ್ಚು ಅರ್ಥ ಮಾಡಿಸಿದೆ. ಒಂಟಿತನಕ್ಕಿಂತ ಆತ್ಮೀಯತೆ ಹೆಚ್ಚು ಬೆಲೆ ಕಲಿಸಿದೆ. ಹೀಗಾಗಿ ಇಂದು ನನಗೆ ಮೇಲೇರಬೇಕೆಂಬ ಹಂಬಲಕ್ಕಿಂತ ಜೀಕುತ್ತಲೇ ಇರಬೇಕೆಂಬ ನಂಬಿಕೆಯೇ ಬಲು ದೊಡ್ಡದು. ನಾಗರ ಪಂಚಮಿಯ ಈ ಜೋಕಾಲಿ ನನಗೆ ಹೇಳುವುದು ಇದೊಂದು. ಬದುಕು ಎಷ್ಟೇ ಸಲ ನಿನ್ನನ್ನು ಕೆಳಗಿಳಿಸಿದರೂ ಮತ್ತೆ ಮೇಲೇರಲು ನಿನ್ನೊಳಗೆ ಒಂದು ಜೀಕು ಉಳಿಸಿಕೊ. ಏಕೆಂದರೆ ನನ್ನ ಬದುಕು ಗೆಲುವಿನ ಕಥೆಯಲ್ಲ, ಸೋಲಿನ ಕಥೆಯೂ ಅಲ್ಲ. ಏರಿಳಿತಗಳ ನಡುವೆಯೂ ಜೀಕುತ್ತಲೇ ಇರುವ ಒಂದು ಜೋಕಾಲಿಯ ಕತೆ. ಧನ್ಯವಾದಗಳು.